ಹಾಯ್ ಎವ್ರಿವನ್, ಇವತ್ತು ಶನಿವಾರ ಬೆಳಿಗ್ಗೆ ಚಾರ್ವಿಗೆ ಮತ್ತು ಅವಿಗೆ ಇಬ್ಬರಿಗೂ ಕೂಡ ದೋಸೆ ಹಾಕ್ಕೊಟ್ಟೆ. ಹಾಗೆ ನನಗೆ ನನ್ನ ಫೇವ್ರೇಟ್ ಆಗಿರೋ ಓಟ್ಸ್ನ ನೈಟೇ ಹಾಲಲ್ಲಿ ನೆನೆ ಹಾಕಿದೆ. ಹಾಗೆ ಓಟ್ಸು ಮತ್ತು ಚಿಯಾ ಸೀಡ್ಸ್ ಎರಡೂ ಹಾಕಿ ನೆನೆ ಹಾಕಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಈಗ ಇದಕ್ಕೆ ನಾನು ಹಣ್ಣುಗಳ್ನ ಹಾಕೋತಾ ಇದ್ದೀನಿ. ನಮ್ಗೆ ಯಾವ್ದು ಹಣ್ಣು ಇಷ್ಟ ಆ ಹಣ್ಣು ಹಾಕೋಬೋದು. ನಾನು ಇದಕ್ಕೆ ಬನಾನಾ, ಆ್ಯಪಲ್ಲು, ಪಪ್ಪಾಯ ಹಾಗೆ ಮ್ಯಾಂಗೋ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲೂ ಅಷ್ಟೇ ಡ್ರೈ ಫ್ರೂಟ್ಸ್ ಎಲ್ಲ ಥರ ಡ್ರೈ ಫ್ರೂಟ್ಸ್ನೂ ಹಾಕೋಬೋದು. ನಾನು ಇದಕ್ಕೆ ಆಲ್ಮೋಸ್ಟ್ ಎಲ್ಲನೂ ಹಾಕೊಂಡಿದ್ದೀನಿ. ಅಂದರೆ ಬಾದಾಮಿನ ಮಾತ್ರ ನೀರಲ್ಲಿ ನೆನೆ ಹಾಕಿ ಸಿಪ್ಪೆ ಬಿಡಿಸಿ ಹಾಕೊಂಡಿದ್ದೀನಿ. ಇನ್ನೆಲ್ಲ ಡ್ರೈ ಫ್ರೂಟ್ಸು ಡೈರೆಕ್ಟಾಗಿ ಹಾಕೊಂಡಿದ್ದೀನಿ. ಮತ್ತು ಇದಕ್ಕೆ ಖರ್ಜೂರ ಅಂದರೆ ಸ್ವೀಟ್ನೆಸ್ಗೆ ಖರ್ಜೂರ ಮತ್ತು ಹನಿ ಹಾಕೋಬೋದು. ಬಟ್ ಹನಿ ಇಲ್ಲದೇ ಇರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ಬೆಲ್ಲದ ಸಿರಪ್ ಹಾಕೋತಾ ಇದ್ದೀನಿ. ಅಂದರೆ ನನಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟ, ಹಾಗಾಗಿ ಬೆಲ್ಲದ ಸಿರಪ್ ಸೇರಿಸ್ಕೊತಾ ಇದ್ದೀನಿ. ಸ್ವೀಟ್ ಇಷ್ಟ ಇಲ್ಲ ಅಂದರೆ ಡೈರೆಕ್ಟ್ ಹಾಗೆ ಕೂಡ ತಿನ್ಬೋದು. ಹಾಗೆ ಸ್ವಲ್ಪ ಹನಿ ಕೂಡ ಸೇರಿಸಿ ಹಾಕೊಂಡು ತಿನ್ಬೋದು. ನನಗೆ ಇದು ತುಂಬಾ ಫೇವ್ರೇಟ್ ಫುಡ್ಡು ಅಂತಲೇ ಹೇಳ್ಬೋದು. ಓಟ್ಸಲ್ಲಿ ಉಪ್ಪಿಟ್ಟು, ದೋಸೆ, ಇಡ್ಲಿ ಎಲ್ಲ ಮಾಡ್ತೀನಿ, ಬಟ್ ಈ ಫುಡ್ ಮಾತ್ರ ನನ್ನ ಫೇವ್ರೇಟು. ಯಾರಿಗೆಲ್ಲ ಈ ಓಟ್ಸ್ ರೆಸಿಪಿ ಇಷ್ಟ ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಿ ಯು ದೆನ್ ನೆಕ್ಸ್ಟ್.